ಕಾಂಚನಳ ಮೃದು ಸ್ಪರ್ಶದಿ ರೋಮಾಂಚನಗೊಂಡ ಕಾಂತ, ವಂಚನೆಯಿರದ ಕಂಗಳಲ್ಲಿ ಬಿಟ್ಟ ಆಕೆಯ ಹೂಬಾಣದಿ ಗಾಯವಿರದೆ ಹಸಿಗೊಳಗಾದ. ಹಸಿಬಿಸಿಯ ವಯಸ್ಸಿನಲ್ಲಿ ತುಸು ನಾಚಿ ಬಾಗಿದ, ಶಿರವೇರಿ ಮೆರೆದ ಕುಸುಮವ ಒಂದು ಮಾತನು ಸಹಮತವನು ಕೇಳದೆ ತನ್ನರಸನ ಕರದ ಮೇಲಿರಿಸಿ ಹೊಸಿನಗೆಯ ಬೀರಿ ಧನ್ಯತೆಯ ಭಾವ ತಳೆದಳು. ಸ್ವಾರ್ಥವಿರದ ಪ್ರೇಮಗಡಲಲ್ಲಿ ನೀ ಬರಲು ನೀ ಈಜಲು ಸಾಹಸಿ ಈಜುಗಾರನಾಗ ಬೇಕಿಲ್ಲ. ನಿಸ್ವಾರ್ಥದಿ ಸಮಸ್ತವನು ಎನಗರ್ಪಿಸುವ ದಯಾಸಾಗರನಾದರೆ ಅಷ್ಟೇ ಸಾಕು ನೀ ಎನ್ನ ಸಖ. ಎನ್ನೊಡಲ ಕಣಕಣವು ನಿನ್ನಡರಿಸಿ ಉತ್ತುಂಗದಲ್ಲಿರಿಸಿ, ಮತ್ತಿನಲ್ಲಿ ಮೈಮರೆಯುವ ಸಮಯದಲ್ಲಿ ಸದ್ದಿಲ್ಲದೆ ಹಾಲನರಸಿ ಬರುವ ಮಾರ್ಜಾಲನಂತೆ ಪ್ರೇಮದಾಹದಲ್ಲಿ ಕಾಂಚನಳ. ಪ್ರೇಮದಾಹದಲ್ಲಿ ಇಹ ಕಾಂಚನಳ. ಕಂಗಳ ಹೊಳಪಿನಲ್ಲಿ ಕೋಲ್ಮಿಂಚಿನ ಪ್ರಖರತೆಗೆ ನಿಬ್ಬೆರಗಾಗಿ ಮೌನಕ್ಕೆ ಜಾರಿದನ ಆ ಕಾಂತ. ಇಡೀ ಊರೇ ದೇವಿ ಕೂರಿಸಿ ರಥವನ್ನೆಳೆಯುವಲಿ ಮೈಮರೆತಿರಲು ಕಾಂತನು ಮನದ ದೇವಿಯ ತನ್ನಾತ್ಮದ ರಥದಲ್ಲಿರಿಸಿ ಏಕಾಂಗಿಯಾಗಿ ಉನ್ಮತ್ತನಾಗಿ ಅಂತರಂಗಪುರದೊಳಗೆ ಬೀದಿ ಬೀದಿಯಳು ಪೂಜೆಗೊಳ್ಳುವಂತೆ ಅವಸರವಿರದ ಗತಿಯಲ್ಲಿ ಮೆರವಣಿಗೆ ಗೈದ ಉತ್ಸಾಹಭರಿತ ಉತ್ಸವ ಅದಾಗಿತ್ತು. ನಿರ್ಮಲದ ಮನಸ್ಸಾಗಿತ್ತು, ಮಮ್ಮಲ ಮರುಗಿದ ಕನಸಾಗಿತ್ತು, ಖಡ್ಗದಿ ಝಳಪಿಸುವ ಕಿರಣವಾಗಿತ್ತು. ಕಾಂತ ಕಾಂಚನ ಪ್ರೇಮ ಅದಾಗಿತ್ತು, ಮುತ್ತಿನ ಮತ್ತಿನ ಭ್ರಮರವದಾಗಿತ್ತು. ನೆತ್ತರದೋ ಕುಳಿಯಲಿ ಮಿಂದು ಮುಳುಗಿದ ವೈರಿಗೆ ಭ್ರಮನಿರಸನವಾಗಿತ್ತು. ಜನ್ಮಭೂಮಿ ಸ್ವರ್ಗಕ್ಕೂ ಮಿಗಿಲೆಂದು ಸಾರಲು ಹೊರಟ ಕಾಂಚನಳ ದೇಶಭಕ್ತಿಗೆ ಸಾಕ್ಷಿಯಾಗಿತ್ತು. ಇದು ಕೆ.ಕೆ. ಬರೆದವರು ಕೆ.ಕೆ. ವಿ.ಜಿ.ಕೆ. ಲ್ಯಾಂಗ್ವೇಜ್ ಸರ್ವೀಸಸ್, ಮಿಸಸ್ ವಿನುತಾ ಗಿರೀಶ್ ಕುಮಾರ್ ಫ್ರಮ್ ಬ್ಯಾಂಗ್ಳೂರ್, senior Kannada translator since 2005, running a business. Thank you so much. Have a good day. This poem is related with a patriot whose duty was taking care of enemy who will invade on a dynasty or a city. Before that, there was a duty for a lady which was ordered by the highness of that city or a king. So she has to do her duty beyond the limit of gender. Thank you. Have a good day. Take care.